फ्रेंड्स वेलकम टू माय चैनल नानु निम्म गेळति रेखा नानु इवत्तु नन्न वीडियोदल्लि नन्न केलवु ड्रेस कलेक्षन्स न तोरिस्ता इदीनि अदरल्लि एरडु पार्टिशन माडि इट्कोंडिदीनि मोदलनेयदु ओंदु अथवा एरडु सल हाकोंडिरो ड्रेस इन्नोंदु ग्रूप अल्लि सलनु हाकोळ्ळदे होस बट्टेगळु याके अंत नानु आमेले हेळ्तीनि निमगे फस्ट ईग ಒಂದಸಲ ಅಥವಾ ಎರಡು ಸಲ ಹಾಕೊಂಡಿರೋ ಡ್ರೆಸ್ ಗಳನ್ನ ತೋರಿಸ್ತೀನಿ ಮೊದಲನೇದು ನೋಡಿ ಇದು ಯೆಲ್ಲೋ ಅಂಡ್ ಬ್ಲೂ ಕಲರ್ ಇದು ನಾನೇ ಕಸ್ಟಮೈಸ್ ಮಾಡಿಸಿರೋ ಡ್ರೆಸ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ ಫ್ರಂಟ್ ಅಲ್ಲ ಯೆಲ್ಲೋ ಕಲರ್ ಇದೆ ಬ್ಯಾಕ್ ಸೈಡ್ ब्लू कलर नोडी शोल्डर नेटेड स्लीव्स मत्ते इल्ली नेटेड कलर तुम्बा इष्ट आगे नाने कस्टमाइज मार्सी तगोंड्रोदु इदन्ना ओंदु अथवा एरडु सति हाकोंडिदीनि अष्टे नेक्स्ट रेड कलर विथ पीच कलर इदु स्वल्प लांग बरुत्ते नोडी शोल्डर्स अल्ली बेरे स्लीव्स अल्लेल्ला बेरे डिजाइन बेरे कलर इदु पैच वर्क तर ಇದು 3/4 ಸ್ವಲ್ಪ ಲೆಂತ್ ಜಾಸ್ತಿ ಬರುತ್ತೆ ಇದು ಫ್ರಂಟ್ ಎಲ್ಲಾ ಫುಲ್ ವರ್ಕ್ ಇದು ಸ್ವಲ್ಪ ಬ್ರೂಷ ತರ ಬಟ್ಟೆ ತುಂಬಾ ಚೆನ್ನಾಗಿದೆ ಬ್ಯಾಕ್ ಸೈಡ್ ಫುಲ್ ಬೇರೆ ತರ ಡಿಸೈನ್ ಏ ಬರುತ್ತೆ ಇದು ಇದು 1500 ಆಕ್ಚುಲಿ ಮೆಟೀರಿಯಲ್ ಸ್ಟಿಚ್ ಮಾಡ್ಸಿರೋದು ಇದು ಮತ್ತೆ ಇದು ಫ್ರಾಕ್ ಟೈಪ್ लाइक्रा मटेरियल तुम्बा चेन्नागिदे इदिन्नु ओंदसलनु हाकोंडे इल्ल ओसारी डी ग्रूप के सेर्कोंबिट्टिदे इट्स ओके ओंदसल हाकोंडिदीनि अन्सुत्ते ओ यस ओंदसल हाकोंडिदीनि इदु लाइक्रा फ्रॉक इदु तुम्बा चेन्नागिदे तुम्बा ई ड्रेसस इल्ल नानु तुम्बा इष्टपट्टु तगोंडिद्दु याके तोरिस्ता इदीनि अंत नानु निमगे लास्ट अल्लि हेळ्तीनि इदु शॉर्ट टॉप जीन्स आगते अंत तगोंडे क्लॉथ अष्टे तुम्बा चेन्नागिदे सिल्क क्लॉथ अल्लि इदे इदु लेंथ कड़मे इदु शॉर्ट जीन्स पैंट्स आगते अंत तगोंडे इदु अष्टे शॉर्ट टॉप कलर कॉम्बिनेशन इष्ट आयतु अंत तगोंडे जीन्स गे आमेले पट्याला पैंट्स गेल्ला चेन्नागिरुत्ते अंत तगोंडे शॉर्ट टॉप इदु ओंदे सल हाकोंडिद्दु मत्ते नोडि ब्लू कलर विथ गोल्ड कॉम्बिनेशन नोडि हत्रदिंद तोरिस्तीनि एष्टु चेन्नागिदे एरडु कॉम्बिनेशन इदिन्न ओंदे ओंद सल हाकोंडिद्दु न्यू इयर गे चेन्नागि काणिसुत्ते एक्चुअली आमेले हाकोळ्ळक्के हाकिल्ल याके अंत हेळ्तीनि नोडि चेन्नागिदे इदु साइड ओपन इल्ल अनारकली टाइप तुम्बा चेन्नागिदे कलर अष्टे रेड इदु नन्न फेवरेट कलर रेड रेड शेड्स एल्ला नन्न तुम्बा इष्ट नोडि चेन्नागिदे अल्ल इदु ओंद सल एरडु सल एनो अष्टे इदु साइड ओपन इल्ल अनारकली इदु कलर तुम्बा इष्ट आगि तगोंडिद्दी फ्रॉक फ्रॉक टाइप इदे इदु जीन्स टॉप इदु टॉप इदु काश्मीर दिदु अम्मा नॉर्थ इंडियन टूर होगिदाग ननगोस्कर तगोबंदिद्दु एष्टु चेन्नागिदे नोडि इदु अष्टे ओंदे ओंद सल हाकोंडिद्दु हत्रदिंद तोरिस्तीनि वर्क एल्ल एष्टु चेन्नागिदे गोत्ता तुंबा चेन्नागिदे कलर कॉम्बिनेशन तुंबा चेन्नागिदे हैंड वर्क हैंड मेड वर्क टू इयर्स बैक जीन्स कुर्तीज़ तुम्बा फेमस नानिदु तुम्बा इष्टपट्टु तगोंडे जीन्स मेटीरियल डेनिम कुर्ता नोडि कलर मुंदगडे वर्क कॉन्ट्रास्ट कलर ग्रीन कलर वर्क एष्टु चेन्नागिदे इदु अष्टे ओंद सल अथवा एरडु सल हाकोंडिदीनि इदु टै बैक इदे इदु अनारकली साइड ओपन इल्ल
ಇದು ಒನ್ ಆಫ್ ಮೈ ಫೇವರೇಟ್ ರೆಡ್ ಕಲರ್ ವಿತ್ ಬ್ಲ್ಯಾಕ್ ಕಾಂಬಿನೇಷನ್ ಚೆನ್ನಾಗಿದೆ ಅಲ್ವಾ ಇದು ನನ್ನ ಮಗನ ಬರ್ತಡೇ ಲಾಸ್ಟ್ ಬರ್ತಡೇಲಿ ಒಂದೇ ಒಂದು ದಿನ ಹಾಕೊಂಡಿದ್ದು ಇದು ಫ್ರಂಟ್ ಫುಲ್ ವರ್ಕ್ ಇದೆ ಸ್ವಲ್ಪ ಲಾಂಗ್ ಬರುತ್ತೆ ಇದು ನೋಡಿ ಲಾಂಗ್ ಬರುತ್ತೆ ಚೆನ್ನಾಗಿದೆ ಅಲ್ವಾ ಇದು ಒಂದೇ ಸಲ ಹಾಕೊಂಡಿರೋದು ಇನ್ನು ಈಗ ತೋರಿಸಿದ್ದೆಲ್ಲ ಒಂದ್ಸಲ ಅಥವಾ ಮ್ಯಾಕ್ಸಿಮಮ್ ಎರಡು ಸಲ ಹಾಕೊಂಡಿರೋದು ಅಷ್ಟೇ ಈಗ ತೋರಿಸೋದಿಲ್ಲ ಇನ್ನು ಒಂದು ಸಲನೂ ಹಾಕೊಂಡಿಲ್ಲ ಹಾಗೆ ನನ್ನ ಅಲ್ಮಿರಾದಲ್ಲಿದೆ ನೋಡಿ ಇದು ಕಲರ್ ಇಷ್ಟ ಆಗಿ ವರ್ಕ್ ಇಷ್ಟ ಆಗಿ ತಗೊಂಡಿದ್ದು ಬೆಲ್ ಸ್ಲೀವ್ಸ್ ಎಲ್ಲ ಇದೆ ನೋಡಿ ವರ್ಕ್ ಹತ್ತಿರದಿಂದ ಚೆನ್ನಾಗಿದೆ ಅಲ್ವಾ ಕಲರ್ ಚೆನ್ನಾಗಿದೆ ಇದು ಪಿಂಕ್ ಕಾಣಿಸ್ತಾ ಇದೆ ಬಟ್ ಆಕ್ಚುಲಿ ಪಿಂಕ್ ಅಲ್ಲ ಇದು ಪೀಚ್ ಕಲರ್ ಇದು ಅಷ್ಟೇ ಅನಾರ್ಕಲಿ ಸೈಡ್ ಓಪನ್ ಇಲ್ಲ ಇದನ್ನು ಒಂದ್ಸಲನು ಹಾಕೊಂಡಿಲ್ಲ ಯಾವಾಗ ಹಾಕೊಳ್ತೀನೋ ಗೊತ್ತಿಲ್ಲ ಇದೆಲ್ಲ ಹೊಸದು ಇದು ಜೀನ್ಸ್ ಟಾಪ್ ಇದು ಜೀನ್ಸ್ ಗೆ ಅಂತ ತಗೊಂಡಿದ್ದು ಟಾಪ್ ಇದು ಇನ್ನು ಒಂದ್ಸಲನು ಹಾಕೊಂಡಿಲ್ಲ ಇದು ಆಕ್ಚುಲಿ ಟಮ್ಮಿ ಫ್ರೀ ಅಂತ ಅವನು ಅಂಗಡಿ ಅವನು ಕೊಟ್ಟ ನೋಡಿ ಕೆಳಗಡೆ ಎಲಾಸ್ಟಿಕ್ ಇದೆ ಇಲ್ಲಿ ಟಮ್ಮಿ ಫ್ರೀ ಅಂತೆ ಹೊಟ್ಟೆ ಸ್ವಲ್ಪ ಇದ್ರೂ ಕಾಣಿಸಲ್ಲ ಅಂತ ಹೇಳ್ದ ಅಂಗಡಿ ಅವನು ಬಟ್ ನಾನು ಇನ್ನೂ ಒಂದ್ಸಲನು ಹಾಕೊಂಡಿಲ್ಲ ಇದು ಸ್ಲೀವ್ಸ್ಗೂ ಇಲ್ಲಿ ಎಲಾಸ್ಟಿಕ್ ಇದೆ ಇಲ್ಲಿ ಕೆಳಗಡೆ ಇಲ್ಲೂ ಎಲಾಸ್ಟಿಕ್ ಇದೆ ಟಮ್ಮಿ ಫ್ರೀ ಟಾಪ್ ಅಂತ ಕೊಟ್ಟಿದ್ದಾನೆ ಅವನು ಅಂಗಡಿ ಅವನು ಇದು ಒಂದು ಜೀನ್ಸ್ ಟಾಪ್ ಇದು ವೇಸ್ಟ್ ಕೋಟ್ ಎಲ್ಲ ಇದೆ ವೇಸ್ಟ್ ಕೋಟ್ ಟೈಪ್ ಚೆನ್ನಾಗಿದೆ ಇದು ಒಂದ್ಸಲನು ಇನ್ನು ಯೂಸ್ ಮಾಡಿಲ್ಲ ಮತ್ತೆ ಇದು ಪ್ಯಾಂಟ್ ಪ್ಯಾಂಟ್ ಇದು ತುಂಬಾ ಚೆನ್ನಾಗಿದೆ ಸ್ಟ್ರೆಚಬಲ್ ಇದು ಬ್ಲೂ ಯೆಲ್ಲೋ ಬ್ಲ್ಯಾಕ್ ಟಾಪ್ಸ್ ಗೆಲ್ಲ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು ಅಷ್ಟೇ ಒಂದ್ಸಲನು ಹಾಕಿಲ್ಲ ಅಂತ ಅನ್ಕೋತೀನಿ ಹಾಕಿದ ನೆನಪೇ ಇಲ್ಲ ಇದು ತುಂಬಾ ಸಾಫ್ಟ್ ಲೈಕ್ರಾ ಮೆಟೀರಿಯಲ್ ಪ್ಯಾಂಟ್ ಬ್ಲ್ಯಾಕ್ ಇದು ಫ್ರಂಟ್ ಇದು ಇಲ್ಲೇನು ವರ್ಕ್ ಎಲ್ಲ ಇದೆ ಚೆನ್ನಾಗಿದೆ ಅಲ್ವಾ ಇದು ಅಷ್ಟೇ ಸ್ಟ್ರೆಚಬಲ್ ಲೈಕ್ರಾ ಲೆಗಿನ್ಸ್ ಇರುತ್ತಲ್ಲ ಆತರ ಮೆಟೀರಿಯಲ್ ಇದು ಇನ್ನು ಹಾಕೊಂಡಿಲ್ಲ ಇದೆಲ್ಲ ನನ್ನ ಡ್ರೆಸ್ ಕಲೆಕ್ಷನ್ ಯೂಸ್ ಸರಿಯಾಗಿ ಯೂಸ್ ಮಾಡದೇ ಇರೋದು ಎಲ್ಲ ಬ್ಯೂರೋ ಅಲ್ಲಿದೆ ಇದು ಒನ್ ಆಫ್ ಮೈ ಫೇವರೇಟ್ಸ್ ನೋಡಿ ಇದು ವೇಸ್ಟ್ ಕೋಟ್ ಇದೆ ಫ್ರಂಟ್ ವೇಸ್ಟ್ ಕೋಟ್ ಇದೆ ಟೈ ಇದೆ ಮುಂದೆ ಟೈ ಮಾಡೋಕ್ಕೆ ವರ್ಕ್ ಎಲ್ಲ ಇದೆ ನೋಡಿ ವರ್ಕ್ ಎಲ್ಲ ಇದೆ ಇದು ಅನಾರ್ಕಲಿ ಟೈಪ್ ಸೈಡ್ಸ್ ಓಪನ್ ಇಲ್ಲ ಚೆನ್ನಾಗಿದೆ ಅಲ್ವಾ ಇದು ಅಷ್ಟೇ ಇನ್ನೂ ಹಾಕೊಂಡಿಲ್ಲ ಯಾವಾಗ ಹಾಕೊಳ್ತೀನೋ ಗೊತ್ತಿಲ್ಲ ಇದೊಂದು ಟಾಪ್ ಜೀನ್ಸ್ ಟಾಪ್ ಬ್ಲ್ಯಾಕ್ ಸೂಪರ್ಬ್ ಆಗಿದೆ ಇದು ಅಷ್ಟೇ ಇನ್ನು ಹಾಕೊಳ್ಳೋ ಭಾಗ್ಯ ಸಿಕ್ಕಿಲ್ಲ ಯಾವಾಗ ಸಿಗುತ್ತೋ ಗೊತ್ತಿಲ್ಲ ನೋಡಿ ಇದೊಂದು ಕುರ್ತಾ ಫ್ರಾಕ್ ಟೈಪ್ ಇದುವೆ ಇದು ಅಷ್ಟೇ ಸ್ಟ್ರೆಚಬಲ್ ತುಂಬಾ ಚೆನ್ನಾಗಿದೆ ಮೆಟೀರಿಯಲ್ ತುಂಬಾ ಇಷ್ಟಪಟ್ಟು ಬೇರೆ ಏನೋ ಶಾಪಿಂಗ್ ಅಂತ ಹೋಗಿದ್ದು ಚಿಕ್ಕಪೇಟೆಲಿ ಇದು ಆಚೆ ಡಿಸ್ಪ್ಲೇ ಅಲ್ಲಿ ಹಾಕಿದ್ರು ಶೋಕೇಸ್ ಅಲ್ಲಿ ಇಷ್ಟಪಟ್ಟು ಹೋಗಿ ತಗೊಂಡೆ ಬಟ್ ಇನ್ನು ಒಂದ್ಸಲನು ಹಾಕೊಂಡಿಲ್ಲ 3/4 ಬರುತ್ತೆ ಇದು ನೋಡಿ ವರ್ಕ್ ಎಲ್ಲ ಇದೆ ಇಲ್ಲೇನು ಡಿಸೈನ್ ಎಲ್ಲ ಕೊಟ್ಟಿದ್ದಾರೆ ಇದು ಟೈ ಬ್ಯಾಕ್ ಇದು ಇದನ್ನು ಇನ್ನು ಒಂದ್ಸಲನು ಯೂಸ್ ಮಾಡಿಲ್ಲ ಆಮೇಲೆ ಲಾಸ್ಟ್ ಬಟ್ ನಾಟ್ ಲೀಸ್ಟ್
ಇದು ನನ್ನ ಬರ್ತ್ಡೇ ಮಾರ್ಚ್ ಅಲ್ಲಿ ನನ್ನ ಬರ್ತ್ಡೇ ಇತ್ತು ನನ್ನ ಬರ್ತ್ಡೇಗೆ ಅಂತ ತಗೊಂಡೆ ಆಕ್ಚುಲಿ ನನ್ನ ಬರ್ತ್ಡೇ ದಿನ ಏನೇನೋ ಆಗೋಗಿ ಹಾಕೊಳ್ಳಕ ಆಗಲಿಲ್ಲ ಸ್ಟಿಲ್ ಇನ್ನೂ ಹಾಕೊಳ್ಳಕ್ಕೆ ಆಗಲಿಲ್ಲ ಮಾರ್ಚ್ ಆಗಿ ಎಷ್ಟು ತಿಂಗಳಾಯ್ತು ಇದನ್ನ ಹಾಕೊಳ್ಳಕ ಅಕೇಶನೇ ಬಂದಿಲ್ಲ ಇದು ಲಾಂಗ್ ಗೌನ್ ತರ ಇದೆ ಯೆಲ್ಲೋ ಕಲರ್ ವರ್ಕ್ ಎಲ್ಲ ತುಂಬಾ ಚೆನ್ನಾಗಿದೆ ನೆಕ್ಗೆಲ್ಲ ವರ್ಕ್ ಇದೆ ಮತ್ತೆ ಕೆಳಗಡೆ ಫುಲ್ ವರ್ಕ್ ಇದೆ ಚೆನ್ನಾಗಿದೆ ಯೆಲ್ಲೋ ಕಲರ್ ವಿತ್ ರೆಡ್ ಕಾಂಬಿನೇಷನ್ ಫ್ರಾಕ್ ಲಾಂಗ್ ತುಂಬಾ ಇಷ್ಟಪಟ್ಟು ತಗೊಂಡೆ ಇದು ಬಟ್ ಇದನ್ನು ಒಂದ್ಸಲನೂ ಹಾಕೊಳ್ಳಕ್ಕೆ ಆಗಿಲ್ಲ ಒಂದು ಎರಡು ಸಲ ಹಾಕೊಂಡಿದ್ದೀನಿ ಕೆಲವು ಇನ್ನೂ ಒಂದ್ಸಲ ಯೂಸೇ ಮಾಡಿಲ್ಲ ಇದೆಲ್ಲ ನನ್ನ ಫೇವ್ರೇಟ್ ಡ್ರೆಸ್ಗಳು ನಾನು ಮಾರ್ಚ್ಗೂ ಮುಂಚೆ ಇದು ಹಾಕೊಂಡಿದ್ದು ಒಂದೊಂದ್ಸಲ ಅಷ್ಟು ಅದಾದ್ಮೇಲೆ ಈ ಡ್ರೆಸ್ಗಳನ್ನೆಲ್ಲ ಮುಟ್ಟೇ ಇಲ್ಲ ಈಗಲೇ ಮುಟ್ತಾ ಇರೋದು ಮಾರ್ಚ್ ಇಂದ ಇಲ್ಲಿವರೆಗೂ ಲಾಕ್ಡೌನ್ ಇಂದ ನಾನು 3-4 ಕೆಜಿಸ್ ಮ್ಯಾಕ್ಸಿಮಮ್ ಅಂದ್ರೆ 3 ಕೆಜಿಸ್ ಜಾಸ್ತಿ ಆಗಿದ್ದೀನಿ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದ್ದೀನಿ ಸೊ ಈ ಡ್ರೆಸ್ಗಳೆಲ್ಲ ನನಗೆ ಸರಿಯಾಗಿ ಫಿಟ್ ಆಗ್ತಾ ಇಲ್ಲ ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಈಗ ಆಲ್ರೆಡಿ ನಾನು ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ವಾಕಿಂಗು ಫುಡ್ ಡಯಟು ಸ್ಟಾರ್ಟ್ ಮಾಡಿದ್ದೀನಿ ಆದಷ್ಟು ಬೇಗ ಸ್ವಲ್ಪ ಸ್ಲಿಮ್ ಆಗಿ ಈ ಡ್ರೆಸ್ಗಳನ್ನೆಲ್ಲ ಹಾಕೋತೀನಿ ಈ ಡ್ರೆಸ್ಗಳನ್ನು ಹಾಕೊಂಡಾಗ ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ ಗೊತ್ತಾಯ್ತಾ ನನಗೆ ಯಾಕೆ ಈ ಡ್ರೆಸ್ಗಳನ್ನೆಲ್ಲ ತೋರಿಸ್ತೀನಿ ಅಂತ ಇದೆಲ್ಲ ನಾನು ತುಂಬ ಇಷ್ಟಪಟ್ಟು ತೊಗೊಂಡಿದ್ದು ಹಾಕೊಳ್ಳೋಕ್ಕೆ ಆಗಲಿಲ್ಲ ತುಂಬ ಬೇಜಾರಾಗುತ್ತೆ ನಮ್ಮ ಬೀರುವ ತೆಗ್ದಾಗಲೆಲ್ಲ ಡ್ರೆಸ್ಗಳು ನೋಡ್ತೀನಿ ಅಯ್ಯೋ ಇದು ಹಾಕೊಂಡಿಲ್ವಲ್ಲ ನನ್ನ ಫೇವ್ರೇಟ್ ಅಲ್ವಾ ಅಂತ ಬೇಜಾರು ಮಾಡ್ಕೋತೀನಿ ಬಟ್ ಸ್ಟಿಲ್ ಬೇಗ ಹಾಕೋತೀನಿ ಇದನ್ನೆಲ್ಲ ಯಾಕೆ ದಪ್ಪ ಆದೆ ಅಂತ ತುಂಬ ಯೋಚನೆ ಮಾಡಿದೆ ಮನೆಯಲ್ಲಿ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಪ್ರತಿಯೊಂದು ಕೆಲಸನೂ ನಾನೇ ಮಾಡ್ತೀನಿ ರೀ ಯಾರನ್ನು ಕೆಲಸಕ್ಕೆ ತಗೊಂಡಿಲ್ಲ ಒಂದು ಹೆಲ್ಪರು ಇಲ್ಲ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಎಷ್ಟು ಕೆಲಸ ಇರುತ್ತೆ ಒಂದು ಮನೇಲಿ ಅಂತ ಗೊತ್ತಲ್ವಾ ನಿಮಗೆ ಆದರೂ ಯಾಕೆ ಸಡನ್ ಆಗಿ ವೆಯ್ಟ್ ಪುಟ್ಟಪ್ಪ ಅದೇ 3-4 ಮಂತ್ಸಲ್ಲಿ ಅಂತ ಯೋಚನೆ ಮಾಡಿದಾಗ ಒಂದು ಸೀಕ್ರೆಟ್ ರೀಸನ್ ಗೊತ್ತಾಯಿತು ಏನು ಗೊತ್ತಾ ನನ್ನ ಕೆಲಸ ಎಲ್ಲ ತುಂಬ ಫಾಸ್ಟು ಬೇಗ ಬೇಗ ಮುಗಿಸ್ಬಿಡ್ತೀನಿ ಬ್ರೇಕ್ಫಾಸ್ಟು 7-9 ಮುಗಿದೋಗುತ್ತೆ ಮತ್ತು ಮಧ್ಯಾಹ್ನ ಅಡಿಗೆ 12-1 ಮುಗಿಸ್ಬಿಡ್ತೀನಿ ಮತ್ತು ನೈಟು 7-8-8:30 ಮ್ಯಾಕ್ಸಿಮಮ್ಮು ಡಿನ್ನರ್ ಕೆಲಸ ಮುಗಿದೋಗುತ್ತೆ ಮಧ್ಯ ಟೈಮಲ್ಲಿ ಫ್ರೀ ಆಗಿರ್ತೀನಿ ಜಾಸ್ತಿ ಹೊತ್ತು ಸೋಫಾದಲ್ಲಿ ಕೂತಿರ್ತೀನಿ ಜಾಸ್ತಿ ಹೊತ್ತು ಕೂತಲ್ಲೇ ಕೂತಿದ್ರೆ ವೆಯ್ಟ್ ಪುಟ್ಟಪ್ ಆಗ್ತಾರೆ ಅದು ಮೇನ್ ರೀಸನ್ನು ನಾನು ಫುಲ್ ಎಲ್ಲ ಕೆಲಸನೂ ಮಾಡಿದ್ರು ಜಾಸ್ತಿ ಹೊತ್ತು ಅಂದರೆ ಅರ್ಧ ಗಂಟೆಗಿಂತ ಜಾಸ್ತಿ ಒಂದು ಕಡೆ ಕೂತ್ಕೋಬಾರ್ದು ಅರ್ಧ ಗಂಟೆಗಿಂತ ಜಾಸ್ತಿ ಕೂತಲ್ಲೇ ಕೂತಿದ್ರೆ ವೆಯ್ಟು ಗೈನ್ ಆಗ್ತಾರೆ ಈ ರೀಸನ್ನು ನನಗೆ ದಪ್ಪ ಆದ್ಮೇಲೆ ಆ್ಯಕ್ಚುಲಿ ಗೊತ್ತಾಯ್ತು ದಪ್ಪ ಅಂದರೆ ಏನು ಇಷ್ಟು ದಪ್ಪ ಆಗಿಲ್ಲ ನಾನು 3 kgs 3.5 kgs ಜಾಸ್ತಿ ಆಗಿರ್ಬೋದು ಬಟ್ ಆದರೂ ಈ ಡ್ರೆಸ್ಸಸ್ ನಂಗೆ ಫಿಟ್ ಆಗ್ತಿಲ್ವಲ್ಲ ಅದೇ ಬೇಜಾರು ಸೊ ಅದಕ್ಕೋಸ್ಕರ ಒಂದು 3-4 kgs ಕಡಿಮೆ ಆಗೋಣ ಅಂತ ಡಯಟ್ ಸ್ಟಾರ್ಟ್ ಮಾಡಿದ್ದೀನಿ ಫುಡ್ ಡಯಟು ಎಕ್ಸಸೈಸ್ ನಾನು ಎಕ್ಸಸೈಸ್ ಈಗ ಮಾಡ್ತಾ ಇಲ್ಲ ಯೋಗ ಕ್ಲಾಸ್ ಈಗ ಲಾಕ್ಡೌನ್ ಆಗಿದೆ ಸೊ ವಾಕಿಂಗ್ ಕಂಪಲ್ಸರಿ ಮಾಡ್ತಾ ಇದ್ದೀನಿ ಬೇಗ ಸಣ್ಣ ಆಗಿ ಈ ಡ್ರೆಸ್ಗಳನ್ನೆಲ್ಲ ಹಾಕೋತೀನಿ ಐ ಹೋಪ್ ಸೋ ಇಷ್ಟೇ ನಂದು ಇವತ್ತು ನನ್ನ ಡ್ರೆಸ್ ಕತೆ ನನ್ನ ಡ್ರೆಸ್ಗಳ ಶೋಕ ಕತೆ ಇದು ಇದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಇಷ್ಟ ಆಯಿತು ಶೇರ್ ಮಾಡಿಕೊಂಡೆ ನೀವು ದಯವಿಟ್ಟು ಕೂತಲ್ಲೇ ಅರ್ಧ ಗಂಟೆಗಿಂತ ಜಾಸ್ತಿ ಕೂರಬೇಡಿ ವೆಯ್ಟ್ ಪುಟ್ಟಪ್ ಆಗ್ತೀರಾ ಅರ್ಧ ಗಂಟೆ ಅಥವಾ 20 ನಿಮಿಷ ಆದಮೇಲೆ ಎದ್ದು ಒಂದು 5 ಮಿನಿಟ್ಸ್ ಆ ಕಡೆ ಈ ಕಡೆ ಓಡಾಡಿ ಏನಾದರೂ ಕೆಲಸ ಇದ್ರೆ ಮಾಡಿ ಕಂಟಿನ್ಯೂಸ್ ಆಗಿ 1-2 ಅವರ್ಸು ಕೂತಲ್ಲೇ ಕೂತರೆ ವೆಯ್ಟ್ ಜಾಸ್ತಿ ಆಗ್ತಾರೆ ಇದು ಪ್ರೂವ್ ಅನ್ನು ನಾನೇ ಅದಕ್ಕೆ ಸಾಕ್ಷಿ ಸೊ ಕೀಪ್ ಯುವರ್ ಹೆಲ್ತ್ ಫಿಟ್ ಕೀಪ್ ಯುವರ್ ಬಾಡಿ ಫಿಟ್ ಚೆನ್ನಾಗಿ ತಿನ್ನಿ ಚೆನ್ನಾಗಿ ಎಕ್ಸಸೈಸ್ ಮಾಡಿ ವರ್ಕೌಟ್ ಮಾಡಿ ಹೆಲ್ತಿಯಾಗಿರಿ ಮನೇಲಿ ಸೇಫ್ ಆಗಿರಿ ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ ಶೇರ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ ಬಟನ್ನ ಕ್ಲಿಕ್ ಮಾಡಿ ನನ್ನ ಎಲ್ಲ ವಿಡಿಯೋಸ್ದು ನೋಟಿಫಿಕೇಶನ್ ನಿಮಗೆ ಸಿಗುತ್ತೆ ಥ್ಯಾಂಕ್ ಯು ಫಾರ್ ವಾಚಿಂಗ್ ಮೈ ವಿಡಿಯೋ ಸಿ ಯು ಬಾಯ್.